ಡಿಟೇಲಿಂಗ್ ಭಾರಿ ಕೊಟ್ಟಿದ್ದಾರೆ ಅದಕ್ಕೆ. ಇದು 50 ರೂಪಾಯಿ ಡಜನ್ ರೀ, ಈಗ ಇಲ್ಲದ್ರೆ 60 ರೂಪಾಯಿ 12 ರೀ. ಕೇವಲ 5 ಸಾವಿರ ರೂಪಾಯಿದಾಗ ಕೇದಾರ್ನಾಥ್ ಯಾವ ಥರ ಬರೋದು ಅಂತ ಹೇಳ್ತಾನೆ ಕೇಳ್ರಿ. ನಿಮ್ಗೆ ಹೋಗೋದಾನ ಖರ್ಚಿದ್ದು ನೋಡಿ, ಅದ್ರ 1,525 ರೂಪಾಯಿ ಖರ್ಚು ಆಯ್ತು ರೀ. ಜೈ ಶ್ರೀರಾಮ್ ಎಲ್ಲರಿಗೂ. ನಿನ್ನಿಲ್ಲದ್ರೆ ಅಕ್ಕವ್ ಮನೆಗೆ ಬಂದಿದ್ರೆ ರಾತ್ರಿ ಇಲ್ಲೇ ಸ್ಟೇ ಮಾಡಿನು. ಇಲ್ಲದ್ರೆ ಬೆಳಿಗ್ಗೆ 9 ಗಂಟೆ ಆಯ್ತು ರೀ. ನಾಷ್ಟ ಮಾಡೋದು ಖಡಕ್ ರೀ, 3 ಮಂದಿ ನಾ ಗೋಲ್ಯಾ ಅವರು ನಾಷ್ಟ ಮಾಡಿದ್ರಿ. ಶಾವ್ಗೆ ಉಪ್ಪಿಟ್ಟು ನಾಷ್ಟ ಮಾಡ್ತಿದ್ರಿ, ನಾಷ್ಟ ಮಾಡಿದ್ರೆ ನಾಷ್ಟ ಮಾಡಿಲ್ಲದ್ರೆ ಊರಿಗೆ ಹೋಗ್ರಿ. ಒಂದಂದ್ರೆ ಸೋಷಿಯಲ್ ಮೆಸೇಜ್ ವೀಡಿಯೋ ಮಾಡೋಣ ಇವತ್ತ. ಸೋಷಿಯಲ್ ಮೆಸೇಜ್ ಒಂದ ಮತ್ತೆ ಇದ್ರ ಕೇದಾರ್ನಾಥ್ ನಾವು ಒಟ್ಟು 5 ಸಾವಿರ ರೂಪಾಯಿ ಹೋಗ್ಬೇಕಂದ್ರಲ್ಲ. ಸೊ ಕೇದಾರ್ನಾಥ್ಗೆ 5 ಸಾವಿರ ರೂಪಾಯಿ ಯಾವ ಥರ ಹೋಗ್ಬೇಕು ಅದೊಂದು ವೀಡಿಯೋ ಮಾಡೋಣ ರೀ. ಸೊ ಅದು ಬಿ ವೀಡಿಯೋದಾಗ ಬರ್ತೈತಿ ನೋಡೋಣ ಅಂತ ಬಾಮ್ ಅಂತ ಕೇಳತ್ತೀರಿ. ಫುಲ್ ಡೀಟೇಲ್ದಾಗ ವೀಡಿಯೋ ಮಾಡ್ತಾನಂತ. ಇಲ್ಲ ನಾಷ್ಟ ಮಾಡ್ತೀರಿ ಗೋಲೆ, ನಾಷ್ಟ ಮಾಡಿ ನಾಷ್ಟ ಮಾಡ್ತೈತಿ. ಅವ್ರು ಶಾಲಿ ಬಿಟ್ಟು ಟೈಮ್ ತೊಗೊಂಡ್ರಿ, ಯಾಕಂದ್ರೆ ಅವ್ರು ಊರಿಗೆ ಹೋಗ್ತಾವ ಅಲ್ಲೇ ಇದ್ರೆ ಶಾಲಿ ಇರ್ದ 6 ಹುಡುಗಿ ಇವ್ರು ಬಿಟ್ಟು ತೊಗೊಂಡ್ರಿ ಅದು. ಗೋಲೆ ನಾಷ್ಟ ಮಾಡ್ಲ, ನಾಷ್ಟ ಮಾಡ್ಲ, ತಿನ್ನ ನೆನೆ ತಿನ್ನ ನೋಡು, ಮೆಣಸಿಗೆ ಐತೆ ಹಾ ತಿನ್ನ. ಅಕ್ಕಂತ ಅಜ್ಜದ ಹೋಗಿದ್ದೀನಿ ಮೆಣಸಿಕಾಯಿ ನಿಧಿ ಎಲ್ಲ ಮತ್ತೆ ಯಾರು ತೋತಿರ್ ಭಾರಿ ಜನ ನೋಡ ಅಕ್ಕ ತಂಗಿ. ನಡಕ್ ನಷ್ಟ ಮಾಡ್ರಿ ಅಕ್ಕ, ಆಮೇಲೆ ಹೋಗಿ ಹಂಗೆ ಜೂಲ ಮಸ್ತ್ ಐತನ. ಹ್ಮ್ 60 ರೂಪಾಯಿ ಸಾಡಿ ಹೋಗ್ಲತ್ತ ಹಾಕೊಂಡು ಬಿಟ್ಟಿದ್ರಿ ಈಗ ಇದ್ದಾಗ ಈ ಮತ್ತು ಯಾಕೆ ಸಮಾಧಾನ ಆಗಿದೆ. ಗೋಲ್ ನಿಲ್ದ್ರ ಸಾಲಿಗೆ ಬಿಟ್ಟ ನಂಗೆ ಇಲ್ಲದ್ರ ದೀಪ ಗೋಳ್ಬೇಕಾಯ್ತು ರೀ. ದೀಪಾವಳಿ ಸಲುವ ಮಮ್ಮಿ ದೀಪ ತೊಗೊಂಬತ್ತ ಹೇಳಿರಿ ಹೊಸವ ಅಂತ ಸಲುವಾಗಿ ಇಲ್ಲಿ ಕುಂಬಾರ ಜೋ ಮನಿಯಿಂದ ಅದರ ಒಳಗೆ ಲೈಟ್ ಇಲ್ರಿ ಲೈಟ್ ತರಕ ಮೇದವ್ ರೀ ಲಜ್ಜ ಉಳಿದ ನೋಡ್ರಿ. ಮಡಿಕೆ ಹುಳೆಲ್ಲ ತಯಾರು ಮಾಡಿರೋ ನೋಡ್ರಿ. ಇಲ್ಲಿ ನೋಡಿ ದೀಪಗಳು ಮಣ್ಣಿನ ತಯಾರು ಮಾಡಿ ದೀಪಗಳು ರೀ. ಕೆಪ್ಪ ಮಣ್ಣಲ್ಲೇ ತಯಾರು ಮಾಡ್ತಾರಲ್ಲ ಅಜ್ಜರಿ, ಕೆಪ್ಪ ಮಣ್ಣಿನ ದೀಪಗಳು ನೋಡ್ರಿ ಅಜ್ಜರಿ. ಇವಟ್ಟಿಗೆ ರೀ ಮತ್ತೊಮ್ಮೆ ಹೇಳ್ರಿ ಎಲ್ಲರಿ ಎಷ್ಟು ರೂಪಾಯಿ ರೀ ಇವು ಇಚ್ಚಿಗಡೆ ರೀ ಇವ್ರಿ? ಇವು 40. ಇವು 40 ರೂಪಾಯಿ 12 ಏನ್ರಿ? ಈ ಥರ ಅದ ನೋಡ್ರಿ ತೋರ್ಸ, ಈ ಥರ ಅದಾವ್ರಿ 40 ರೂಪಾಯಿ 12. ಇವ್ರಿ ಇವು 50 ರೂಪಾಯಿ ಏನ್ರಿ? ಇವು 50 ರೂಪಾಯಿ ಡಿಸೈನ್ ಇವು ಭಾರಿ ಅದ ನೋಡ್ರಿ ಮಸ್ತ್ ನೋಡ್ರಿ. ಡಿಟೇಲಿಂಗ್ ಭಾರಿ ಕೊಟ್ಟಿದ್ದಾರೆ ಅದಕ್ಕೆ. ಇದು 50 ರೂಪಾಯಿ ಡಜನ್ ರೀ, 12 50 ರೂಪಾಯಿ 12 ರೀ. ಇವ್ರಿ ಈ ತೊಗೊಳ್ರಿ ಇದು ಇವು ಇಲ್ಲದ್ರೆ 60 ರೂಪಾಯಿ 12 ರೀ ದೀಪ ನೋಡಿವ್ರಿ. ಈಗ ಇಲ್ದಿದ್ರೆ ನಮಗೆ ಬೇಕಾಗಿದ್ದಲ್ಲ ನಾ ಇಲ್ದ್ರಿ ನಾರ್ಮಲ್ ಚಂದ ಅನಿಸ್ತೀರಿ ಇವ ಹಾಂ. ಇವ್ ಇಲ್ದಿದ್ರೆ 2 ಡಜನ್ ತೊಗೊಳತ್ತಾರಿ, ನಮ್ಗೆ 1 ಡಜನ್ ಆಗ್ತೀರಿ, ಮತ್ತೆ ಇಲ್ದ್ರೆ ಕಾಕುಗಳ್ಗೆ 1 ಡಜನ್ ಆಗ್ತಿ. 2 ಡಜನ್ 100 ರೂಪಾಯಿ ಆಗ್ತೈತ್ರಿ. ಪೈಲ ಬಟ್ಟೆ ಎಲ್ಲ ಇಲ್ಲೇ ಮಾಡ್ತಿರಲ್ಲ ರೀ ಐತ್ರಿ ಪೈಲೆ ಈಗೆಲ್ಲ ಏನಾಗೈತಿ ಬಂದಾಗೈತ್ರಿ ಮಂದಿ ಮಂದಿ ಇದ್ದೀವಿ ಬ್ಯಾಡ ಐತ್ರಿ ಅಂತದ ಉದ್ಯೋಗ ಬೇಡ ಐತಿ ಯಾರು ಯಾರು ಮೇಡಮ್. ಹ್ಞೂ ರೀ ಈಗ ಇಲ್ದಿದ್ರೆ ಇವೆಲ್ಲಿ ಬೆಳಗಾವ್ ತರಿಸಿದಿರೇನ್ರಿ ದೀಪ ಗೊಂಡ್ರಿ? ಇವು ಕೊಲ್ಲಾಪುರದಿಂದ ಕೊಲ್ಲಾಪುರದಿಂದ ಬಂದವ್ರಿ ಇಚ್ಚಲಕರಂಜಿ ಕೊಲ್ಲಾಪುರ ಇಚ್ಚಲಕರಂಜಿ ಇವೆಲ್ಲ ಏನು ದೀಪ ಉಳಿದ ಎಲ್ಲ ಕೊಲ್ಲಾಪುರದಿಂದ ಬಂದ್ರಿ ನೋಡ್ರಿ ಕೊಲ್ಲಾಪುರ ಇಚ್ಚಲಕರಂಜಿ ಭಾರಿ ಸೌಕರ್ಯ. ನಿಮಗೂ ಬೇಕಾದ್ರೆ ಹೇಳಿದಾನಲ್ಲ ಅದರ್ಗೋ ಕಡೆ ಇಲ್ಲಿ ಬಂದು ಒಯ್ರಿ ಕುಂಬಾರ ಕಡೆ ಇತ್ತ ಅದು ನೋಡ್ರಿ ನೋಡೋಣ. ಹಾಂ ರಜರ್ ಅಜ್ಜ ಅವಸ್ಲೆ 2 ಹಚ್ಚಾಕ್ರಿ ನೋಡ್ರಿ ನಮಗೆ ಮತ್ತೆ ಕಾಕೋಳ ತಗೋತ್ರಿ ದೀಪಗಳ ಇನ್ ರೊಕ್ಕ ಆಡ್ಕೊಂಡ್ರಿ ಅಂತ ಆಯ್ತವ್ರು. ಅದರಲ್ಲಿ ತಗೋರಿ 100 ರೂಪಾಯಿ ಇಲ್ದಾವ ದೀಪ ಎಲ್ಲ ಅಂದ್ರೆ ದೀಪ ಎಲ್ಲ ತೊಗೊಂಬಂದು ಮನೆಯಾಗ ಇಟ್ಟಿನಿ ರೀ. ಇಲ್ಲದ್ರೆ ನಿಮ್ಗೆ ಕೇವಲ 5 ಸಾವಿರ ರೂಪಾಯಿದಾಗ ಕೇದಾರ್ನಾಥ್ ಯಾವ ಥರ ಹೋಗ್ಬಾರ್ದು ಅಂತ ಹೇಳ್ತಾನೆ ಕೇಳ್ರಿ. ಚಂಡೀಗಢ ಕರ್ನಾಟಕ ಕ್ರಾಂತಿ ಎಕ್ಸ್ಪ್ರೆಸ್ ಅದು ಒಂದು ಟ್ರೈನ್ ಇದ್ರಿ, ಅದರಲ್ಲಿ ಟ್ರೈನ್ ಹಿಡ್ಕೊರಿ. ಅದಕ್ಕೆ ಇಲ್ದಿದ್ರೆ ಒಟ್ಟು 520 ರೂಪಾಯಿ ನಾನು ಟಿಕೆಟ್ ಇದ್ರಿ ಇಲ್ಲಿಂದ ಜನರಲ್ಲ ದಿಲ್ಲಿ ತನಕ. ದಿಲ್ಲಿ ತನಕ ಹೋಗ್ರಿ, ದಿಲ್ಲಿ ತನಕ ಅಲ್ಲಿ ಮುಂದಿಲ್ದ್ರೆ ಮತ್ತೊಂದು ಟ್ರೈನ್ ಚೇಂಜ್ ಮಾಡಿರಿ. ಚೇಂಜ್ ಮಾಡಿದ್ರೆ ಹರಿದ್ವಾರಕ್ಕೆ ಹೋಗ್ರಿ, ಅಲ್ಲಿಂದ ಅದರಿಂದ ಒಂದು 150 ರೂಪಾಯಿ ತೊಗೋತಾರೆ ರೀ ಜನರಲ್ದಾಗ ಹೋಗ್ರಿ. ಅಲ್ಲಿ ಬಿ ಅದ್ರ ಏನು ಜಾಸ್ತಿ ಜನ ಇರಲಿ ರೀ. ದಿಲ್ಲಿ ಹೋಗ್ರಿ, ದಿಲ್ಲಿ ಇಲ್ದ್ರೆ ಸ್ಟೇಷನ್ ಹೋಯ್ತಾ ನೋಡಿರಿ. ಸ್ಟೇಷನ್ದ ಇಲ್ದಿದ್ರೆ ಬೆಡ್ ಕೊಡ್ತಾರೆ, ಅಂದರೆ ನೀವು ಟಿಕೆಟ್ ತೋರಿಸಿ ತೊಗೊಳ್ಳಿ ಬೆಡ್ ಕೊಡ್ತಾರೆ ಇಲ್ಲರಿ. 150 ರೂಪಾಯಿಗೆ ಒಂದು ಬೆಡ್ಡ, ಅಂದರೆ ಅಲ್ಲಿ ಸ್ಟೇ ಮಾಡಿರಿ ಮಸ್ತ್ ರೆಸ್ಟ್ ಮಾಡಿರಿ ಒಂದು 1 ನೈಟ. ಮತ್ತು ಅಲ್ಲಿ ನೆಕ್ಸ್ಟ್ 5 ಗಂಟೆಗೆ ಇಲ್ಲದ್ರೆ ಬಸ್ ಸಿಗ್ತವ್ರಿ, ಬಸ್ ಹಿಡ್ಕೊಂಡಿಲ್ಲದ್ರೆ ಇದಕ್ಕೆ ಹೋಗ್ರಿ.
ಸೋನ್ ಪ್ರಯಾಗ ಹೋಗ್ರಿ. ಸೋನ್ ಪ್ರಯಾಗದಾಗ ಇಲ್ದಿದ್ರೆ ಬಸ್ಸಿಂದ ಇಳಿರಿ, ಅಲ್ಲಿಂದ ಮತ್ತೆ ನಿಮಗೆ ಟ್ಯಾಕ್ಸಿ ಸಿಗ್ತಾವ ರೀ. ಟ್ಯಾಕ್ಸಿ ಹಿಡ್ಕೊಂಡು ಗೌರಿಕೊಂಡು ಹೋಗ್ರಿ, ಗೌರಿಕೊಂಡು ಹೋಗಿ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿರಿ. 3 ಗಂಟೆ ಗೌರಿಕೊಂಡು ಹೋದ್ರಿ ಮಧ್ಯಾಹ್ನ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ 1 ಗಂಟೆ ತನಕ ಹೋಗಿ ಕೇದಾರ್ನಾಥ್ ರೀಚ್ ಆಗ್ತೀರಿ. ಕೇದಾರ್ನಾಥ್ ಇಲ್ದಿದ್ರೆ ರೀ 100 ರೂಪಾಯಿ ಕೊಟ್ಟು ತಗೋರಿ, ನಿಮ್ಗೆ ಇಲ್ದ್ರೆ ಟೆಂಟ್ ಹೋಗಿ ಸಿಗುತ್ತೆ ಒಬ್ಬರಿಗೆ 100 ರೂಪಾಯಿ. ನೀವು 3 ಜನ ಇದ್ದರೆ ಒಂದು ಟೆಂಟ್ದಾಗ ಇರ್ಬೋದು ರೀ, 100 ರೂಪಾಯಿ 100 ರೂಪಾಯಿ ಕೊಟ್ಟ. ಸೊ ಅಲ್ಲಿ ಸ್ಟೇ ಮಾಡಿರಿ, ಸ್ಟೇ ಮಾಡಿಲ್ದಿದ್ರೆ ಬೆಳಿಗ್ಗೆ ಫ್ರೆಶ್ ಎಲ್ಲ ಆಗ್ರಿ. ಅಲ್ಲೇ 100 ರೂಪಾಯಿ ಕೊಟ್ಟರೆ ಅಂದ್ರೆ ಬಿಸಿ ನೀರೆಲ್ಲ ಕೊಡ್ತಾರೆ ರೀ, ಒಂದು ಬಾಳೆ ನೀರು 100 ರೂಪಾಯಿ ಒಂದು ಬಾಳೆ ನೀರು. ಸೊ ಅಲ್ಲೇ ಫ್ರೆಶ್ ಎಲ್ಲ ಆಗ್ರಿ. ಫ್ರೆಶ್ ಆದ ಕೂಡ ಅಂದ್ರೆ ಅಲ್ಲೇ ಇಲ್ದ್ರೆ ಮತ್ತೆ ಇದನ್ನ ಸಿಗೋದು ಕೇದಾರ್ನಾಥಲ್ಲಿ ಇದ್ರಿ. ಕೇದಾರ್ನಾಥ್ ರೀ ಕಾಲ್ ಭೈರವ ಮತ್ತಿದ್ರೆ ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ಪ್ಲೇಸ್ ಒಂದು ಯೂಟ್ಯೂಬ್ದಾಗ ಇದ್ದಾನೆ ಇಲ್ಲೇ, ಆ ವಿಡಿಯೋ ನೋಡ್ರಿ. ನನ್ನ ಇನ್ಸ್ಟಾ ಇತರದ ಕೇದಾರ್ನಾಥ್ದು ಗೊತ್ತಾಯ್ತು ನಿಮ್ಗೆ. ಆ ಪ್ಲೇಸ ಅವು ಮೂರು ಎಲ್ಲ ತಿರುಗ್ಯಾಡ್ರಿ. ತಿರುಗ್ಯಾಡಿಲ್ದಿದ್ರೆ ಸಾಯಂಕಾಲ 7 ಗಂಟೆಗೆ ಒಂದು ಆರತಿ ಇರ್ತಿ, ಆರತಿ ಎಲ್ಲ ಮುಗಿಸ್ಕೊರಿ. ಮತ್ತೆ ಟ್ರೆಕ್ಕಿಂಗ್ ವಾಪಸ್ ಅಂದರೆ ರಿಟರ್ನ್ ಬರೋಕೆ ಸ್ಟಾರ್ಟ್ ಮಾಡಿರಿ. ಬರುವ ಇಲ್ಲದ್ರೆ ಬಹುತ ತೊಳ್ರಿ, ಯಾಕಂದ್ರೆ ಇಳಿದೈತ್ರಿ ಪೂರ. ನೀವು ಒಂದು ಅಲ್ಲಿ ರಾತ್ರಿ ಒಂದು 7 ಗಂಟೆಗೆಲ್ಲ ಬಿಟ್ರಂದ್ರೆ ಬೆಳಿಗ್ಗೆ 3-4 ಗಂಟೆಗೆ ಇಲ್ಲಿ ಗೌರಿಕೊಂಡಕ್ಕೆ ಬರ್ತೀರಿ. ಅಲ್ಲಿಂದ ಮತ್ತೊಂದು 2 ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡ್ಕೋತಾ. ಇದಕ್ಕೆ ಬರೀ ಸೋನ್ ಪ್ರಯಾಗ, ಸೋನ್ ಪ್ರಯಾಗದಲ್ಲಿ ನಿಮ್ಗೆ ಬೆಳಿಗ್ಗೆ ಬಸ್ ಸಿಗ್ತಿದ್ರಿ 4 ಗಂಟೆ. 4 ಗಂಟೆಗೆ ಬಸ್ ಹಿಡ್ಕೊಂಡ್ರಿ ಕೆಳಗೆ ಈ ಕಡೆ ಬರ್ರಿ. ನಿಮ್ಗೆ ಹೋಗೋದಾನ ಖರ್ಚು ನೋಡಿ ಅದಿಲ್ದ್ರೆ 1,525 ರೂಪಾಯಿ ಖರ್ಚಾತವ್ರಿ. ಮತ್ತು ಬರೋದಿಲ್ದ್ರೆ 1,525 ರೂಪಾಯಿ ಖರ್ಚಾತವು. ಅಂದ್ರೆ 3,050 ರೂಪಾಯಿ ಖರ್ಚಾತ್ರಿ ಹೋಗಿ ಬರಕ್ಕೆ ನಿಮ್ಗೆ. ಬಟ್ ಟ್ರಾವೆಲ್ದ ಅಷ್ಟೇ ಇರೋದು, ಟ್ರಾವೆಲ್ದ ಮತ್ತು ನೀವು ಸ್ಟೇ ಮಾಡಿಂದ ಇದು ಖರ್ಚಾತ್ರಿಟ. ಅದನ್ನು ಬಿಟ್ಟದ ಹೋಗೋರಿ ನಿಮ್ದು ಏನೇ ಇನ್ನು 2,000 ರೂಪಾಯಿ ಹೋಗ್ತಾರೆ, 5,000 ರೂಪಾಯಿ ನೀವು ಹೋಗಿ ಬರಕ್ಕೆ. 2,000 ರೂಪಾಯಿದಾಗ ನೀವು ಎಷ್ಟು ಬೇಕಾದ್ರೆ ಏನಾರು ಊಟ ಮಾಡ್ರಿ ಬೀರಿ. ನಾರ್ಮಲ್ ನಮ್ಮ ಥರದ ಊಟ ಸಿಗಲ್ರಿ ನಮಗೆಲ್ಲ, ನಮ್ಗೆ ಗೊತ್ತಿದ್ರೆ ಉತ್ತರ ಕರ್ನಾಟಕದ ಮಂದಿ ಉಪಹಾರ ಹೊಡಿಬೇಕು ಆ ಥರದ ಊಟ ಸಿಗಲಲ್ಲಿ. ಸೊ ಹಣ್ಣ ಹಂಪಲ ತಿಂದಿರಿ, ಇಲ್ಲಾದ್ರೆ ಮ್ಯಾಗಿ ಸಿಗಿದ್ರಿ ಮ್ಯಾಗಿ ತಿನ್ರಿ. ಅದನ್ನ ಬಿಟ್ಟು ಬೇರೆ ಆಪ್ಷನ್ ಇಲ್ಲ, ಥಾಲಿ ಎಲ್ಲ ಸಿಗ್ತಾವೆ ಅಂತ ತೊಗೊಬೇಡ್ರಿ, ನಮ್ಗೆ ತಿನ್ನಕ್ಕಾಗಲ್ಲ. ಸೊ 2,000 ರೂಪಾಯಿ ಊಟ ಮಾಡಿ ಆರಾಮದಾಗ ಬಂದ್ರು 5,000 ರೂಪಾಯಿದ ನೀವು ಕೇದಾರ್ನಾಥ್ ಹೋಗಿಬಿಡ್ತೀರಿ. 10,000 20,000 ಅಂತ ಇಲ್ಲ, ಇದು ಪ್ಲ್ಯಾನ್ ಅಂದರೆ ಭಾಳ ಮಂದಿ ತಲೆ ಇದ್ರಿ. 15,000 20,000 ಎಲ್ಲ ಹತ್ತಿರ ಅಟ್ಟೆಲ್ಲ ಅನ್ನತ್ತಲ್ರಿ. ನಾರ್ಮಲ್ ದೇಟ್ದಾಗ ಹೋಗ್ಬರ್ಬೋದು, ಹೋಗಿ ಬರ್ರಿ. ಆ್ಯಂಡ್ ಇವತ್ತಿನ ಬ್ಲಾಗ್ ಇಲ್ಲದ್ರೆ ಎಲ್ಲ ಎಂಡ್ ಮಾಡ್ತಾನೆ ರೀ. ಬ್ಲಾಗ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದೆ ಹಿಡಿದಾಗ ರಾಧೆ ರಾಧೆ.